ಹಲೋ ಎಲ್ರಿಗೂ ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ವಿಡಿಯೋ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಬೇರೆ ವಿಡಿಯೋಸ್ಗಿಂತ. ಬೇರೆ ವಿಡಿಯೋಸಲ್ಲಿ ನಾನು ನಿಮಗೆ ಅಂಗಡಿಗಳನ್ನ ತೋರಿಸ್ತಾ ಇದ್ದೆ, ಯುನೀಕ್ ಸ್ಟೋರ್ಸ್ನ ತೋರಿಸ್ತಿದ್ದೆ, ಫುಡ್ ಟ್ರಾವೆಲ್ ರಿಲೇಟೆಡ್ ವಿಡಿಯೋಸ್ ತೋರಿಸ್ತಿದ್ದೆ. ಸೊ ಈ ವಿಡಿಯೋದಲ್ಲಿ ನಾನು ಒಂದಿಷ್ಟು ಪ್ಯಾಕೇಜಸ್ನ ಅನ್ಬಾಕ್ಸ್ ಮಾಡ್ತೀನಿ. ಸೊ ಇದು ಅಂತಿಂಥ ಪ್ಯಾಕೇಜಸ್ಗಳೆಲ್ಲ ವೆರಿ ಯುನೀಕ್ ಪ್ರಾಡಕ್ಟ್ಸ್. ಸೊ ಐ ಆಮ್ ಶ್ಯೂರ್ ಮೇ ಬಿ ನೀವು ಈ ಥರದ್ದು ನೀವೆಲ್ಲೂ ಕೇಳಿರೋದಕ್ಕೆ ಸಾಧ್ಯ ಇಲ್ಲ. ಸೊ ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಹೊಸ ಯುನೀಕ್ ಕಂಟೆಂಟ್ಗಳು ಬರ್ತಾನೆ ಇರುತ್ತೆ. ಈ ಒಂದು ಪ್ರಾಡಕ್ಟ್ಸ್ ಬಂದಿರುವಂತದ್ದು ಒಂದು ಸ್ಟೋರ್, ಆನ್ಲೈನ್ ಸ್ಟೋರ್. ಅದರ ಹೆಸರು hosh.store ಅಂತ. ಸೊ ಅವ್ರದಲ್ಲಿ ಏನು ಅಂದ್ರೆ ನಾರ್ಮಲ್ ವೆಬ್ಸೈಟ್ ತರ ಅಲ್ಲ ಅದು. ಯಾಕಂದ್ರೆ ಅವ್ರು ಸೇಲ್ ಮಾಡುವಂತಹ ಪ್ರಾಡಕ್ಟ್ಸ್ಗಳು ಕಂಪ್ಲೀಟ್ ಯೂನಿಕ್ ಪ್ರಾಡಕ್ಟ್ಸ್ಗಳು. ಸೊ ನಿಮ್ಗೆ ಡೇ ಟು ಡೇ ಲೈಫ್ ಅಲ್ಲಿ ಯೂಸ್ ಮಾಡುವಂತಹ ಪ್ರಾಡಕ್ಟ್ಸ್ಗಳೇ, ಬಟ್ ಅದಕ್ಕೆ ಒಂದು ಯೂನಿಕ್ ಸಸ್ಟೈನಬಲ್ ಟ್ವಿಸ್ಟ್ ಕೊಟ್ಟಿರ್ತಾರೆ. ಸೊ ಆ ತರದ ಪ್ರಾಡಕ್ಟ್ಸ್ಗಳು ಮಾತ್ರ ಅವರು ಸೇಲ್ ಮಾಡೋದು. ಸೊ ಇದೆಲ್ಲ ಅದೇನೆ. ಸೊ ಒಂದೊಂದಾಗಿ ಅನ್ಬಾಕ್ಸ್ ಮಾಡೋಣ, ಏನಿದು ಅಂತ ನೋಡೋಣ. ಸೊ ಲೆಟ್ಸ್ ಸ್ಟಾರ್ಟ್ ವಿತ್ ಅ ಸ್ಮಾಲರ್ ಪ್ಯಾಕೆಟ್. ಸೊ ವಾಟ್ ಇಸ್ ದಿಸ್? ನಾನು ಸ್ವಲ್ಪ ಮೆಸ್ಸಿಯಾಗಿ ಇದನ್ನ ಓಪನ್ ಮಾಡ್ತೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಪರ್ಫ್ಯೂಮ್ ಆಯಿಲ್ಸ್, ವೆರಿ ನೈಸ್. ಸೊ ಇದು ನೋಡಿ, ಸೂಪರ್ ಆಗಿದೆ. ಸೊ ಲವ್ ಸ್ಪೆಲ್ ಅಂತ ಒಂದ್ರ ಹೆಸರು, ಇನ್ನೊಂದ್ರ ಹೆಸರು ಲಬ್ಯಾಕೋ ವುಡ್ಸ್ ಅಂತ. ಸೊ ಇದೆರಡು ಕೂಡ ಪರ್ಫ್ಯೂಮ್ ಆಯಿಲ್ಗಳು. ಓಕೆ, ಸೊ ಇದೊಂದು ಪ್ರಾಡಕ್ಟ್ ಇದೆ. ಇದೇನು ನೋಡೋಣ. ಆಸ್ ಯೂಶುವಲ್ ಪ್ಯಾಕಿಂಗ್ ಅಲ್ಲಿ ನನಗೆ ಈ ತರದ್ದು ಬಬಲ್ನ ನೋಡ್ಬಿಟ್ರೆ ಸಿಕ್ಕಾಪಟ್ಟೆ ಇಷ್ಟ. ಕುತ್ಕೊಂಡು ಪಟ್ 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 ಚಕ್ ಚಕ್ ಅನ್ನಿಸ್ತಾ ಇರ್ತೀನಿ. ಸೊ ಈಗ ಪ್ರಾಡಕ್ಟ್ ಬಗ್ಗೆ ಬರೋಣ. ವಾಟ್ ಇಸ್ ದಿಸ್ ಪ್ರಾಡಕ್ಟ್? ಲೆಟ್ಸ್ ಬಿ ಸ್ಕ್ವೀಕಿ ಅಂತ. ಸೊ ಆ ಒಂದು ಕಂಪನಿ, ಆ ಒಂದು ಪ್ರಾಡಕ್ಟ್ ಹೆಸರು. ಸೊ ಇದೇನು ಅಂದರೆ ಸೋಪ್ ಟ್ಯಾಬ್ಲೆಟ್ಸ್ಗಳಿದು. ಸೊ ಮೈಲ್ಡ್, ರಿಫ್ರೆಶಿಂಗ್ ಆ್ಯಂಡ್ ಕ್ಲೆನ್ಸಿಂಗ್. ಓಕೆ, ಸೊ ಕೋಕೋನಟ್ ಆಯಿಲ್ ಮತ್ತು ಎಸೆನ್ಷಿಯಲ್ ಆಯಿಲ್, ಫ್ರೇಗ್ರೆನ್ಸ್ ಎಲ್ಲ ನ್ಯಾಚುರಲ್ ಇಂದ ಯೂಸ್ ಮಾಡಿ ಮಾಡುವಂಥ ಒಂದು ಪುಟಾಣಿ ಡಬ್ಬಿಗಳಲ್ಲಿ ಸೋಪ್ ಟ್ಯಾಬ್ಲೆಟ್ಸ್ಗಳಿದೆ ಇದರೊಳಗೆ. ಅದನ್ನು ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ ನಿಮ್ಗೆ ಹೇಗಿದೆ ಅಂತ. ಸೊ ಇದೆಲ್ಲ ಅದೇ, ಬಟ್ ಡಿಫ್ರೆಂಟ್ ಫ್ಲೇವರ್ಸ್. ಸೊ ದಿಸ್ ಇಸ್ ಲೆಮನ್, ದಿಸ್ ಇಸ್ ವೆನಿಲಾ ಕೋಕೋನಟ್. ಆಮೇಲೆ ಟ್ರಾವೆಲ್ ಮಾಡಬೇಕಾದ್ರೆ ಸಿಕ್ಕಾಬಟ್ಟೆ ಯೂಸ್ಫುಲ್ ಆಗುತ್ತೆ ಇದಂತೂ. ಈ ಥರದ ಟ್ಯಾಬ್ಲೆಟ್ಗಳು ಒಂದೊಂದೇ ಸೋಪ್ ಟ್ಯಾಬ್ಲೆಟ್ಸ್ಗಳು. ಯು ಡೋಂಟ್ ಹ್ಯಾವ್ ಟು ಕ್ಯಾರಿ ಒಂದು ಸೋಪ್ ತೊಗೊಂಡು ಮತ್ತೆ ಅದನ್ನ ಎಲ್ಲಿಟ್ಕೊಳ್ಳೋದು, ಆಮೇಲೆ ಅದನ್ನ ಹೆಂಗೆ ಪ್ಯಾಕ್ ಮಾಡೋದು, ಒದ್ದೆ ಬಿಡೋದ, ತೊಗೊಂಬರೋದ. ಸೊ ಅದು ಯಾವುದೋ ಟೆನ್ಷನ್ ಇಲ್ಲ, ಟ್ಯಾಬ್ಲೆಟ್ಸ್ ಥರದ್ದು ಯೂಸ್ ಮಾಡ್ಬೋದು. ಸೊ ಇದನ್ನು ಅನ್ಬಾಕ್ಸ್ ಮಾಡೋಣ ಆಮೇಲೆ ಹೇಗಿರುತ್ತೆ ಅಂತ. ಇದನ್ನ ಮಾಡೋಣ. ಇದನ್ನೇನಿದು ಇದು ನೋಡೋಣ. ಆಲ್ರೆಡಿ ಬ್ಲೆಸ್ಡ್ ಅಂತ ಒಂದು ಬ್ರ್ಯಾಂಡ್, ಲೋಟಸ್ ಇನ್ಸೆನ್ಸ್ ಸ್ಟಿಕ್ಸ್. ಸೊ ಸ್ಟಿಕ್ಸ್ ಬರುತ್ತಲ್ಲ ಫಾರ್ ಫ್ರಾಗ್ರೆನ್ಸ್, ನಾವು ಮನೇಲಿ ಇಡ್ತೀವಲ್ಲ. ಸೊ ಅದು ಇದು ಇದನ್ನ ನಾವು ಅವಾಗಲೇ ಹೇಳಿದ್ದು. ಇದು ಬಂದು ಲೋಟಸ್ ಇನ್ಸೆನ್ಸ್ ಸ್ಟಿಕ್ಸ್, ಇದು ಬಂದು ಸಿಟ್ರಸ್ದು. ಸೊ ಇಲ್ಲಿ ಒಳಗಡೆ ಕೊಟ್ಟಿದ್ದಾರೆ ಹೇಗಿದೆ ಅಂತ. ಸೊ ಇವ್ರು ಚೂಸ್ ಮಾಡುವಂತಹ ಫ್ಲವರ್ಸ್ ಆಲ್ರೆಡಿ ಬ್ಲೆಸ್ಡ್ ಅಂತ ಇದೆ. ಇರ್ ಆಲ್ರೆಡಿ ಬ್ಲೆಸ್ಡ್, ಸೋರ್ಸ್ಡ್ ಫ್ರಮ್ ಟೆಂಪಲ್ಸ್ ಆ್ಯಂಡ್ ವೆಡ್ಡಿಂಗ್ಸ್. ಸೊ ಡ್ರೈಡ್ ಫ್ಲವರ್ಸ್ ಆ್ಯಂಡ್ ನ್ಯಾಚುರಲ್ ಫ್ರೇಗ್ರೆನ್ಸಸ್ನ ಯೂಸ್ ಮಾಡೋದು ಪ್ರಾಡಕ್ಟ್ ಬೇಸ್ ಆಗಿ. ಚಾರ್ಕೋಲ್ ಮತ್ತು ಸಿಂಥೆಟಿಕ್ ಇಂಗ್ರೀಡಿಯೆಂಟ್ಸ್ನ ಇವರು ಯೂಸ್ ಮಾಡೋದಿಲ್ಲ. ಸೊ ಎಂಪವರಿಂಗ್ ಎಕನಾಮಿಕಲಿ ಡಿಸ್ಅಡ್ವಾಂಟೇಜ್ಡ್ ವುಮೆನ್ ಹೂ ಮೇಕ್ ಅವರ್ ಪ್ರಾಡಕ್ಟ್. ಸೊ ಇದನ್ನು ಮಾಡೋದು ಇವರು ಎಕನಾಮಿಕಲಿ ಯಾರು ಅಂದರೆ ಫೈನಾನ್ಷಿಯಲಿ ಕೆಳಗಡೆ ಇರ್ತಾರೆ, ಸೊ ಅಂಥ ಡಿಸ್ಅಡ್ವಾಂಟೇಜಲ್ಲಿರುವಂತಹ ವಿಮೆನ್ ಈ ಒಂದು ಪ್ರಾಡಕ್ಟ್ಸ್ನ ಹ್ಯಾಂಡ್ ಮೇಡ್ ಮಾಡೋದು ಅವರು. ಸಕ್ಕದಾಗಿದೆ ಅಂತ ಇದ್ರೆ ಎರಡು ಸ್ಮೆಲ್. ಅನ್ಬಾಕ್ಸಿಂಗೇ ಕಷ್ಟ, ಅನ್ಬಾಕ್ಸಿಂಗ್ ಕಲ್ತ್ಕೊಂಡ್ಬಿಟ್ರೆ ಪಕ್ಕ ಸಕ್ಕದಾಗಿ ವಿಡಿಯೋಸ್ ಮಾಡ್ಬೋದು. ಮೈ ಗಾಡ್, ಒಟ್ಟಿಗೆ ಒಂದು ಪ್ಯಾಕೇಜ್ ಆಗಿ ಕಳಿಸ್ಬಿಟ್ಟಿದ್ದಾರೆ ಇದನ್ನ. ಎಷ್ಟೊಂದು ಪ್ರಾಡಕ್ಟ್ಸ್ ಇದೆ ಇದರಲ್ಲಿ. ಬಿ ದ ಚೇಂಜ್ ಮೇಕರ್ ಅಂತ. ಸೊ ಇದು ಈ ನಾವು ಯೂಸ್ ಮಾಡುವಂಥ ಏನಂತಾರೆ ಗೋಣಿ ಚೀಲ ಬರುತ್ತಲ್ಲ, ಸೊ ಅದರಲ್ಲಿ ಮಾಡಿರುವಂಥ ಒಂದು ವೆರಿ ನೈಸ್ ಸ್ಮಾಲ್ ಪರ್ಸ್. ಸೊ ಅದೇ ಥರ ಇದೊಂದಿದೆ ಇಲ್ಲಿ ನೋಡಿ. ಇದು ಎರಡು. ಆಮೇಲೆ ಇದು ಇನ್ನೂ ಮಜವಾದ ವಿಷಯ ಏನು ಅಂದರೆ, ಇದು ನೋಡಿ, ಇದು ಈ ಎರಡು ಬಂದು ಪೆನ್ಸಿಲ್ಗಳು, ಒಂದು ಲೇಡಿ ಫಿಂಗರಿಂದ ಮಾಡಿರೋದು, ಸೊ ಇನ್ನೊಂದು ಬಂದು ರ್ಯಾಡಿಶಿಂದ ಮಾಡಿರೋದು. ಸೊ ಮಜವಾದ ವಿಷಯ ಏನು ಅಂದರೆ, ಈ ಪೆನ್ಸಿಲ್ ಯೂಸ್ ಮಾಡಿದ್ಮೇಲೆ ಲಾಸ್ಟಲ್ಲಿ ನೋಡಿದ್ರೆ ಆ್ಯಕ್ಚುಲ್ ಆಗಿ ಸೀಡ್ ಇದೆ ಇಲ್ಲಿ. ಸೊ ಇದರಲ್ಲೂ ನೋಡಿ ರ್ಯಾಡಿಶ್ದು ಎಂಡಲ್ಲಿ ನೋಡಿ ಸೀಡ್ಸ್ ಇದೆ ಇಲ್ಲಿ, ಕಾಣಿಸ್ತಾ ಇದೆಯಾ? ಸೊ ಈ ಪೆನ್ಸಿಲ್ನ ಯೂಸ್ ಮಾಡೋದ್ರ ಜೊತೆ ಅಟ್ ದಿ ಎಂಡ್ ವೆನ್ ಯು ಥ್ರೋ ಇಟ್, ಸೊ ಈ ಒಂದು ಸೀಡಿಂದ ನೀವು ರ್ಯಾಡಿಶ್ ಆಗೋ ಈ ಥರ ಲೇಡಿ ಫಿಂಗರ್ ಗಿಡನ ಬೆಳೆಸ್ಬೋದು ಇದನ್ನು. ಓಕೆ, ಸೊ ಇನ್ನೊಂದು ವಿಚಾರ ಏನು ಅಂದರೆ ನಾನು ನಿಮಗೆ ಹೇಳಬೇಕಾಗಿರೋವಂಥದ್ದು, ಈ ಬುಕ್ ಇದೆಯಲ್ಲ ಸಾಧಾರಣವಾದ ಬುಕ್ ಅಲ್ಲ. ದಿಸ್ ಇಸ್ ಪ್ಲಾಂಟಬಲ್ ನೋಟ್ ಬುಕ್ ಇದು. ಸೊ ಈ ಪೋರ್ಷನ್ನಲ್ಲಿ ನೀವು ಇಲ್ಲಿ ನೋಡ್ಬೋದು ನೋಡಿ, ಚುಕ್ಕಿ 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 ಇದೆಲ್ಲ ಬಂದು ಸೀಡ್ಸ್.
ಸೊ ಇದನ್ನ ಪ್ಲ್ಯಾಂಟ್ ಮಾಡಿದ್ರೆ ಇದರಿಂದ ಗಿಡ ಹುಟ್ಟುತ್ತೆ. ಸೊ ಈ ಥರದ ನೋಟ್ಬುಕ್ನ ನೀವು ಯಾವತ್ತೂ ನೋಡಿರೋಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಹಿಂದೆ ಮುಂದೆ 2 ಕವರ್ಗಳಲ್ಲಿ ನೀವು ಇಲ್ಲಿ ಸೀಡ್ಸ್ ನೋಡ್ಬೋದು. ನೋಡಿ ಎಷ್ಟೊಂದಿದೆ. ಸ್ಪೀಕರ್ ನೋಡಿರ್ತೀರಾ, ಬ್ಲೂಟೂತ್ ಸ್ಪೀಕರ್ಗಳನ್ನ ನೋಡಿರ್ತೀರಾ. ಇದು ಬಂದು ನ್ಯಾಚುರಲ್ ಸ್ಪೀಕರ್, ಬ್ಯಾಂಬೂ ಇಂದ ಮಾಡಿರುವಂಥದ್ದು. ಸೊ ನಿಮ್ಮ ಫೋನ್ನ ಇದ್ರ ಒಳಗೆ ಇಲ್ಲಿ ಪ್ಲೇಸ್ ಮಾಡಿದ್ರೆ ಸ್ಪೀಕರ್ ಆಗೋಗುತ್ತೆ. ಸಿಟಿ ಇಲ್ಲ, ಚಾರ್ಜ್ ಇಲ್ಲ. ದಿಸ್ ಇಸ್ ಹೌ ಯು ಡೂ ಇಟ್. ನೇಚರ್ನ ಹಾರ್ಮ್ ಮಾಡ್ದಂಗೆ ಸಸ್ಟೈನಬಲ್ ಆಗಿ ಸೊ ಒಂದು ಪ್ರಾಡಕ್ಟ್ನ ಕ್ರಿಯೇಟ್ ಮಾಡೋದಂದ್ರೆ ದಿಸ್ ಇಸ್ ಹೌ ಯು ಡೂ ಇಟ್. ಈ ಎಲ್ಲ ಪ್ರಾಡಕ್ಟ್ಸ್ಗಳನ್ನ ನೀವು hosh.store ಇಂದ ಆರ್ಡರ್ ಮಾಡ್ಬೋದು. ಅದರ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಮತ್ತೊಂದು ಇದೇ ಥರ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.